ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗ ಸಂಕಷ್ಟ. ಐಟಿ ತನಿಖೆಗೆ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. 15ನೇ ವಯಸ್ಸಿಗೆ 23 ಕೋಟಿ ಆಸ್ತಿ ಹೊಂದಿದ್ದ ಆರೋಪ. ಬ್ರೇಕಿಂಗ್ ನ್ಯೂಸ್. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ. ಐಟಿ ತನಿಖೆಗೆ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅವ್ರಿಗೆ 15 ವಯಸ್ಸಿದ್ದಾಗ 23 ಕೋಟಿ ಆಸ್ತಿ ಹೊಂದಿದ್ದ ಆರೋಪ ಇದೆ ಅವರ ಮೇಲೆ. ನಾಮಪತ್ರ ಸಲ್ಲಿಕೆ ವೇಳೆ ಐಟಿಗೆ ಆಸ್ತಿ ವಿವರವನ್ನು ಸಲ್ಲಿಸದ ಆರೋಪ. ಚುನಾವಣೆ ಆಯೋಗಕ್ಕೆ ತಪ್ಪು ಮಾಹಿತಿ ನೀಡಿದ್ದಾರೆ ಅನ್ನೋ ಆರೋಪ. ಬೇನಾಮಿ ಆಸ್ತಿ ಮತ್ತು ಗೋಮಾಳ ಕಬಳಿಕೆ ಆರೋಪ ಅವರ ಮೇಲೆ. ತನಿಖೆ ನಡೆಸೋದಕ್ಕೆ ಸುಪ್ರೀಂ ಕೋರ್ಟಿಗೆ ಸಮ್ಮತಿ ಕೊಟ್ಟಿದೆ. ಬಿಕಾಸ್ ಈಸ್ ಎ ಅವರು ಎಂಪಿ ಸಂಸದ ಆಗಿರೋದ್ರಿಂದ ಸುಪ್ರೀಂ ಕೋರ್ಟ್ ಅನುಮತಿ ಬೇಕಿತ್ತು, ಈಗ ಕೊಟ್ಟಿದ್ದಾರೆ. ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ದೇವರಾಜ್ ಗೌಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ನ್ಯಾಯಮೂರ್ತಿ ಸಂಜಯ್ ಕಿಶನ್ ಕೌಲ್ ಹಾಗೂ ನ್ಯಾಯಮೂರ್ತಿ ಸುಂದರೇಶ್ ಪೀಠದಿಂದ ಆದೇಶ ಆಗಿದೆ. ಇನ್ನೀಗ ಐಟಿ ಎನ್ಕ್ವೈರಿ ಶುರುವಾಗಿದೆ. ತನಿಖೆ ನಡೆಸೋದಕ್ಕೆ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾಯಿತು. ಹೈಕೋರ್ಟ್ ಆದೇಶನ ಪ್ರಶ್ನೆ ಮಾಡಿದ್ರು. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಧರಣೇಶ್ ಬೂಕನಕೆರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ದೆಹಲಿಯಿಂದ. ಗುಡ್ ಆಫ್ಟರ್ನೂನ್ ಧರಣೇಶ್. ಏನು ಏನು ಅಪ್ರೋಚ್ ಆಯಿತು ಸುಪ್ರೀಂ ಕೋರ್ಟ್ಗೆ? ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ಯಾವ ತಳಹದಿಯಲ್ಲಿ ಕನ್ಸಿಡರ್ ಮಾಡಿ ಇದನ್ನು ಅನುಮತಿ ಕೊಟ್ಟಿದ್ದಾರೆ? ಆಕ್ಚುಲಿ ಇದು ಚುನಾವಣಾ ಆಯೋಗಕ್ಕೆ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಆರೋಪ. ಈ ಸಂಬಂಧಪಟ್ಟಂತೆ ದೇವರಾಜ ಗೌಡ ಎನ್ನುವಂತವರು ಸುಪ್ರೀಂ ಕೋರ್ಟ್ ಮೊರೆಯನ್ನ ಹೋಗಿದ್ರು. ಸೊ ಈಗ ಸುಪ್ರೀಂ ಕೋರ್ಟ್ ಇದನ್ನ ತನಿಖೆಗೆ ಆದೇಶವನ್ನ ಮಾಡಿದೆ. ಆಕ್ಚುಲಿ ದೇವರಾಜ ಗೌಡ ಈ ರಾಜ್ಯ ಹೈಕೋರ್ಟ್ ಮುಂದೆ ತಷ್ಟು ಈ ವಿಷಯವನ್ನ ಪ್ರಸ್ತಾಪಿಸಿದ್ರು. ಹೈಕೋರ್ಟ್ ಪ್ರಜ್ವಲ್ ರೇವಣ್ಣ ಪರ ತೀರ್ಪನ್ನ ನೀಡಿದ್ರಿಂದ ಅಂದ್ರೆ ಅವರು ಹೊಂದಿದಂತ ಆಸ್ತಿಗೆ ಸಂಬಂಧಪಟ್ಟಂತೆ ಮತ್ತು ಅವರು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದಂತಹ ಮಾಹಿತಿಗಳಲ್ಲಿ ವ್ಯತ್ಯಾಸ ಇತ್ತು ಅನ್ನುವಂತ ಆರೋಪವನ್ನ ದೇವರಾಜೇಗೌಡ ಮಾಡಿದ್ರು. ಸೊ ಚುನಾವಣಾ ಆಯೋಗಕ್ಕೆ ತಪ್ಪು ಮಾಹಿತಿಯನ್ನ ಕೊಟ್ಟಿದ್ರು ಅನ್ನುವಂತ ಆರೋಪವನ್ನ ಮಾಡಿದ್ರು. ಆದ್ರೆ ಅದಕ್ಕೆ ದೇವರಾಜೇಗೌಡರಿಗೆ ಪೂರಕವಾದಂತಹ ಪ್ರತಿಕ್ರಿಯೆ ರಾಜ್ಯ ಹೈಕೋರ್ಟ್ ಇಂದ ಬಂದಿರಲಿಲ್ಲ. ಹಾಗಾಗಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಇವತ್ತು ಸುಪ್ರೀಂ ಕೋರ್ಟ್ ಈ ವಿಷಯವನ್ನ ಕೈಗೆತ್ತಿಕೊಂಡು ಇರೋ ತನಿಖೆಗೆ ಆದೇಶವನ್ನ ಮಾಡಿದೆ. ಅಂದ್ರೆ ಇದು ತನಿಖೆ ಆಗ್ಲಿ, ನಿಜಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ಎಷ್ಟು ಆಸ್ತಿಯನ್ನ ಹೊಂದಿದ್ದಾರೆ ಮತ್ತು ಎಷ್ಟು ಮಾಹಿತಿಯನ್ನ ಚುನಾವಣಾ ಆಯೋಗಕ್ಕೆ ನೀಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ಲಿ, ಈ ಸಂಬಂಧಪಟ್ಟಂತೆ ತನಿಖೆ ಆಗ್ಲಿ ಅನ್ನುವಂತಹ ಸೂಚನೆಯನ್ನ ಸುಪ್ರೀಂ ಕೋರ್ಟ್ ಈಗ ನೀಡಿದೆ. ಸೊ ಅದರಿಂದಾಗಿ ಪ್ರಜ್ವಲ್ ರೇವಣ್ಣಗೆ ಆಕ್ಚುಲಿ ಅವ್ರಿಗೆ ಪ್ರಜ್ವಲ್ ರೇವಣ್ಣ ಅದರಲ್ಲಿ ಇನ್ನೊಂದು ಕೇಸ್ ಕೂಡ ಇತ್ತು ಸುಪ್ರೀಂ ಕೋರ್ಟ್ ಅಲ್ಲಿ. ಅದೇನು ಅಂತಂದ್ರೆ ಅವರು ತಪ್ಪು ಮಾಹಿತಿಯನ್ನ ನೀಡಿದ್ದಾರೆ ಅಂತ ಹೇಳಿ ಅವರ ಪ್ರತಿಸ್ಪರ್ಧಿ ಆಗಿದ್ದಂತಹ ಎ ಮಂಜು ಮನವಿಯನ್ನ ಸಲ್ಲಿಸಿದ್ರು. ಅದು ಒಂದು ಸಪರೇಟ್ ಆಗಿ ಆ ಕೇಸ್ ಕೂಡ ನಡೀತಿದೆ. ಅದ್ರ ಜೊತೆಗೀಗ ಇದು ಸೇರಿರೋದ್ರಿಂದ ನಿಜಕ್ಕೂ ಕೂಡ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಬಂದು ಒದಗಿದೆ. ಅವರು ತನಿಖೆಯನ್ನ ಎದುರಿಸಬೇಕಾದಂತಹ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದಂತಹ ಮತ್ತು ಅವರ ಐಟಿ ರಿಟರ್ನ್ಸ್ ಎಲ್ಲ ಎರಡಕ್ಕೂ ಕೂಡ ತಾಳೆ ಆಗ್ಬೇಕಾಗತ್ತೆ, ಅವರ ಒಟ್ಟು ಆಸ್ತಿ ತಾಳೆ ಆಗ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಈಗ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಶುರು. ಓಕೆ ರೈಟ್, ಥ್ಯಾಂಕ್ ಯು ಸೋ ಮಚ್ ಧನೇಶ್ ಬುಕ್ಕನಕೆರೆ ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಹಾಸನದ JDSನ ಸಂಸದ ಪ್ರಜ್ವಲ್ ರೇವಣ್ಣ 15 ವಯಸ್ಸಿಗೆ 23 ಕೋಟಿ ಆಸ್ತಿ ಹೊಂದಿರುವ ಆರೋಪ, ಗೋಮಾಳವನ್ನ ಅಕ್ರಮವಾಗಿ ತಗೊಂಡಿದ್ದಾರೆ ಅನ್ನೋ ಆರೋಪ, ಬೇನಾಮಿ ಆಸ್ತಿ ಇದೆ ಅಂತ ಆರೋಪ, ಗೋಮಾಳವನ್ನು ಕಬಳಿಕೆ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪ. ಸೊ ಹಾಗಾಗಿ ಈಗ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿತ್ತು, ಇದೀಗ ಐಟಿ ತನಿಖೆಗೆ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ನೋಡೋಣ, ದೇವರಾಜೇಗೌಡರಿಗೆ ಒಂದು ಫೋನ್ ಹಾಕಿ ಮಾತಾಡೋಣ ಅಂತ, ಅವ್ರು ಸಿಕ್ಕರೆ ಅವ್ರ ಜೊತೆ ಮಾತಾಡೋ ಪ್ರಯತ್ನ ಮಾಡ್ತೀನಿ. ನನ್ನ ಸಹೋದ್ಯೋಗಿಗಳು ಪ್ರಯತ್ನ ಪಡ್ತಿದ್ದಾರೆ. ದೂರುದಾರರು ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ತನಕ ಅದನ್ನು ತೆಗೆದುಕೊಂಡು ಹೋದವರು, ದೂರು ಕೊಟ್ಟದ್ದವರು ದೇವರಾಜೇಗೌಡರು. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಶುರುವಾಯಿತು. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲೂ ಕೂಡ ಘೋಷಣೆ ಮಾಡಿರಲಿಲ್ಲ ಅಂತ ಹಾಸನದ ಎಂಪಿ ಸಂಸದ ಪ್ರಜ್ವಲ್ ರೇವಣ್ಣ 15ನೇ ವಯಸ್ಸಿಗೆ 25 ಕೋಟಿ ಆಸ್ತಿ ಹೊಂದಿರೋ ಆರೋಪ, ಐಟಿ ಇಲಾಖೆಗೆ ಮಾಹಿತಿಯನ್ನು ಸಲ್ಲಿಕೆ ಮಾಡದ ಆರೋಪ, ಚುನಾವಣಾ ಆಯೋಗಕ್ಕೂ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋ ಆರೋಪ. ಸೊ ಹಾಗಾಗಿ ದೇವರಾಜೇಗೌಡರು ಹೈಕೋರ್ಟ್ಗೆ ತಗೊಂಡೋಗಿದ್ರು,
ಹೈಕೋರ್ಟಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಪರ ತೀರ್ಪು ಬಂತು ಇದನ್ನ ಮತ್ತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋದ್ರು ಈಗ ಸುಪ್ರೀಂ ಕೋರ್ಟ್ ಅವರ ವಿರುದ್ಧ ಏನು ಆರೋಪ ಕೇಳಿ ಬಂದಿತ್ತು ಐಟಿ ತನಿಖೆ ಆಗಬೇಕು ಅನ್ನೋದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಸುಪ್ರೀಂ ಕೋರ್ಟ್ ದೇವರಾಜೇಗೌಡರಿಗೆ ಪ್ರಯತ್ನ ಪಟ್ವಿ ಅವರು ಸಿಗಲಿಲ್ಲ ಲೆಟ್ಸ್ ಮೂವ್ ಆನ್ ಲಾಲು ಪ್ರಸಾದ್ ವಿರುದ್ಧದ ಬಹುಕೋಟಿ ಮೇವು ಹಗರಣ ಇವತ್ತಿಂದಲ್ಲ ಅವತ್ತಿಂದನೂ ಕೂಡ ಮಾಜಿ ಸಿಎಂ ಲಾಲು ಪ್ರಸಾದ್ ಯಾದವ್ ಅಪರಾಧಿ ಲಾಲು ಸೇರಿ 75 ಮಂದಿ ದೋಷಿಗಳು ಅಂತ ತೀರ್ಪು ಬಂದಿದೆ ಸುದೀರ್ಘವಾದಂತಹ ವಿಚಾರಣೆ ದೇಶ ಕಂಡಂತ ಮತ್ತೊಂದು ದೊಡ್ಡ ಹಗರಣ ಲಾಲು ಪ್ರಸಾದ್ ಸೇರಿ 75 ಮಂದಿ ದೋಷಿಗಳು ಅಂತ ತೀರ್ಪು ಬ್ರೇಕಿಂಗ್ ನ್ಯೂಸ್ ರಾಂಚಿ ವಿಶೇಷ ಸಿಬಿಐ ನ್ಯಾಯಾಲಯದ ತೀರ್ಪಿದು ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಅಪರಾಧಿ ಅಂತ ಇದೀಗ ತೀರ್ಪು ಪ್ರಕಟ ಆಗಿದೆ ನ್ಯೂಸ್ ಮುಂದುವರಿತೇ ಒಂದು ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗ್ಬೇಕಾಯ್ತಾ ಇರಿ